वक्रतुंड महाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा। ರಾಘವೇಂದ್ರ ಸ್ವಾಮಿಗಳವರಲ್ಲಿ ಸ್ವತಃ ಅಭ್ಯಾಸ ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಸಮಕಾಲೀನರಾಗಿದ್ದು ರಾಘವೇಂದ್ರ ಸ್ವಾಮಿಗಳವರನ್ನು ಅತ್ಯಂತ ಹತ್ತಿರದಿಂದ ಬಲ್ಲವರಾಗಿದ್ದು ರಾಘವೇಂದ್ರ ಸ್ವಾಮಿಗಳವರ ಜೀವನದಲ್ಲಿ ನಡೆದ ಪ್ರತಿಯೊಂದು ಘಟನೆಗಳಿಗೂ ಸಾಕ್ಷಿಯಾಗಿದ್ದು ರಾಘವೇಂದ್ರ ಸ್ವಾಮಿಗಳವರನ್ನ ಅಚಿಂತಾದ್ಭುತ ಚರಿತ್ರೆಯನ್ನು ನಾರಾಯಣಾಚಾರ್ಯರು 16 ಸರ್ಗ ರೂಪದ ಒಂದು ಕಾವ್ಯವನ್ನಾಗಿ ಮಾಡಿ ರಾಘವೇಂದ್ರ ವಿಜಯ ಎಂಬ ಹೆಸರನ್ನು ಇಟ್ಟು ಅದನ್ನು ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಸಮರ್ಪಿಸುತ್ತಾರೆ. ರಾಘವೇಂದ್ರ ಸ್ವಾಮಿಗಳವರಲ್ಲಿ ಯದ್ಯಪಿ ವಾಯುದೇವರ ಸತತ ಆವೇಶವಿದ್ದಾಗ್ಯೂ ಸಹ ರಾಮ ನರಹರಿ ಕೃಷ್ಣ ಕೃಷ್ಣ ನಾರಾಯಣಕಯ ಎಂದು 5 ರೂಪಗಳಿಂದ ಸಾಕ್ಷಾತ್ ಶ್ರೀಮನ್ ನಾರಾಯಣನೇ ರಾಘವೇಂದ್ರ ಸ್ವಾಮಿಗಳಲ್ಲಿ ಸನ್ನಿಹಿತನಾಗಿದ್ದರೂ ಕೂಡ ತಮ್ಮ ಪೂರ್ವಾಶ್ರಮ ಸೋದರಳಿ ನನ್ನ ಚರಿತ್ರೆಯನ್ನು ಬರೆದ ನೀವು ನನ್ನ ಒಂದು ಕಾವ್ಯವನ್ನು ರಾಘವೇಂದ್ರ ವಿಜಯ ಕಾವ್ಯವನ್ನು 16 ಸರ್ಗಗಳಲ್ಲಿ ಬರೆದಿರುತ್ತೀರಿ. ಇದರಿಂದಾಗಿ ನಮ್ಮಲ್ಲಿ ಹಾಗೂ ನಮ್ಮ ಕುಲಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರಲ್ಲಿ ಸಾಮ್ಯವು ಏರ್ಪಡುತ್ತದೆ. ಅದು ಎಂದಿಗೂ ಆಗಕೂಡದು. ಅವರು ನಮ್ಮ ಸ್ವರೂಪೋದ್ಧಾರಕ ಗುರುಗಳು, ಅವರದೇ ಜ್ಯೇಷ್ಠ ಶ್ರೇಷ್ಠ, ನಾವು ಅವರೆಲ್ಲರ ಕಿಂಕರರು ಎಂದು ಹೇಳಿ 10ನೆಯ ಸರ್ಗದಿಂದ 16ನೆಯ ಸರ್ಗದವರೆಗೆ ಇದ್ದ ಎಲ್ಲ ಚರಿತ್ರೆಯನ್ನು ಶ್ರೀರಂಗದಲ್ಲಿರತಕ್ಕಂಥ ಕಾವೇರಿ ನದಿಯಲ್ಲಿ ವಿಸರ್ಜಿಸಿದರು ಎಂಬ ಒಂದು ಇತಿಹಾಸ ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾಶ್ರಮ ವಂಶದರಾದ ರಾಜ ಗುರುರಾಜಾಚಾರ್ಯರು ತಮ್ಮ ಅತ್ಯಂತ ಶ್ರೇಷ್ಠ ಕೃತಿಯಾದ ಕಲಿಯುಗ ಕಲ್ಪತರುವಲ್ಲಿ ಬರೆದಿರುತ್ತಾರೆ. ಅದರಂತೆ ರಾಘವೇಂದ್ರ ಸ್ವಾಮಿಗಳವರ ನಿಜವಾದ ಒಂದು ಚರಿತ್ರೆ ಎಂದರೆ ರಾಘವೇಂದ್ರ ವಿಜಯ ಕಾವ್ಯವೇ. ಅದನ್ನು ಆಧರಿಸಿ ಶ್ರೀಯುತ ರಾಘವೇಂದ್ರ ಗುರುವಂಶಭೂಷಣಂ ರಾಜ ಗುರುರಾಜಾಚಾರ್ಯರು 10 ಸರ್ಗಗಳ ರಾಘವೇಂದ್ರ ವಿಜಯದ ಮೇಲ್ಪಂಕ್ತಿಯನ್ನು ಅನುಸರಿಸಿ ರಾಘವೇಂದ್ರ ಸ್ವಾಮಿಗಳವರ ಮೂಲ ರೂಪವಾದ ಶಂಕುಕರ್ಣನ ಚರಿತ್ರೆ, ನಂತರದಲ್ಲಿ ಬಂದ ಪ್ರಹ್ಲಾದರಾಜರು, ಬಾಹ್ಲೇಕರಾಜರು, ಕರ್ನಾಟಕದ ರಮಾರಮಣನಾದ ಕೃಷ್ಣದೇವರಾಯನ ಕುಹಯೋಗವನ್ನು ನಿವಾರಿಸಿ ಅವನಿಂದ ರಾಜ್ಯವನ್ನು ದಾನವಾಗಿ ಪಡೆದ ಯತಿಕುಲ ಚಕ್ರವರ್ತಿ ಶ್ರೀ ವ್ಯಾಸರಾಜಗುರು ಸಾರ್ವಭೌಮರು, ನಂತರದಲ್ಲಿ ಕಲಿಯುಗ ಕಲ್ಪತರುಗಳು,
ಕಾಮಧೇನುಗಳು, ಆಶ್ರಿತ ಜನ ಸಂರಕ್ಷಕರು, ದೀನ ಜನ ದೀನ ದಲಿತ ಜನರ ಉದ್ಧಾರಕ ಗುರುಗಳು ಆದ ರಾಘವೇಂದ್ರ ಸ್ವಾಮಿಗಳವರ ಅನುಪಮ ಚರಿತ್ರೆಯನ್ನು ಕಲಿಯುಗ ಕಲ್ಪತರು ಎಂಬ ಮಹತ್ ಕಾವ್ಯದಲ್ಲಿ ರಾಜಾ ಗುರುರಾಜಾಚಾರ್ಯರು ರಚಿಸಿರುತ್ತಾರೆ. ಆ ಒಂದು ಕಲಿಯುಗ ಕಲ್ಪತರುವನ್ನು ಆಧರಿಸಿ ನಮ್ಮ ಶಾಖೆಯ ಉಪಪ್ರಬಂಧಕರಾದ ಶ್ರೀಯುತ ನರಸಿಂಹಮೂರ್ತಿಯವರು ಭಕ್ತ ಬಂಧು ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಂಬ ಒಂದು ನಾಟಕ ರೂಪವನ್ನು ರಚನೆ ಮಾಡಿ ಪರಮ ಪೂಜ್ಯ ಪ್ರಸ್ತುತ ಪೀಠಾಧಿಪತಿಗಳಾದ ಶ್ರೀ ಸುಯತೀಂದ್ರ ತೀರ್ಥ ಶ್ರೀಪಾದಂಗಳವರಲ್ಲಿ ಸಮರ್ಪಿಸಿ ಇದನ್ನು ಯುಗಾದಿ ಎಂದು ಶ್ರೀ ಸುಷಮೀಂದ್ರ ತೀರ್ಥ ಸಭಾಭವನದಲ್ಲಿ ನಡೆಸಲಿದ್ದೇವೆ ಎಂದು ಕೇಳಿಕೊಂಡಾಗ ಪರಮ ಪೂಜ್ಯ ಶ್ರೀಗಳವರು ಫಲಮಂತ್ರಾಕ್ಷತೆಯನ್ನುತ್ತು ತುಂಬು ಹೃದಯದಿಂದ ಈ ನಾಟಕವನ್ನು ಆಶೀರ್ವದಿಸಿ ರಾಯರು ನಿಮಗೆಲ್ಲರಿಗೂ ಪರಮಾನುಗ್ರಹ ಮಾಡಲಿ, ರಾಯರ ಪರಮಾನುಗ್ರಹದಿಂದ ನಾಟಕವು ಯಶಸ್ವಿಯಾಗಲಿ ಎಂದು ಆಶೀರ್ವದಿಸಿರುತ್ತಾರೆ. ಪರಮ ಪೂಜ್ಯ ಶ್ರೀಗಳವರಿಗೆ ನಮ್ಮ ಕೃತಜ್ಞತಾಪೂರ್ವಕವಾದ ಅಭಿವಾದನಗಳನ್ನು ಸಲ್ಲಿಸುತ್ತಾ ಈಗ ನಿಮ್ಮೆಲ್ಲರ ಮುಂದೆ ಶ್ರೀಯುತ ನರಸಿಂಹಮೂರ್ತಿಯವರಿಂದ ರಚಿತವಾದ ಭಕ್ತ ಬಂಧು ರಾಘವೇಂದ್ರ ಸ್ವಾಮಿಗಳು ನಾಟಕವನ್ನು ಇಡಲಿದ್ದೇವೆ, ಶ್ರೀ ಪ್ರಾರಂಭಿಸಲಿದ್ದೇವೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಶ್ರೀಯುತ ಮಹೇಶ್ ಜೋಶಿಯವರು ನಮ್ಮನ್ನು ಬಂದು ಸೇರಲಿದ್ದಾರೆ. ಅವರು ಬಂದ ನಂತರ ದೀಪವನ್ನು ಪ್ರಜ್ವಾಲನ ಮಾಡಿ ನಾಟಕವನ್ನು ಪ್ರಾರಂಭಿಸಲಿದ್ದೇವೆ. ದಯಮಾಡಿ ಶ್ರೋತೃಗಳು ಹಾಗೂ ವೀಕ್ಷಕರು ನಮ್ಮೊಂದಿಗೆ ಸಹಕರಿಸಬೇಕಾಗಿ ಪ್ರಾರ್ಥನೆ. ದೀಪ ಪ್ರಜ್ವಾಲನೆಯಾಗಲಿದೆ. ತದನಂತರಲ್ಲಿ ದೀನಬಂಧು ಭಕ್ತ ಬಂಧು ರಾಘವೇಂದ್ರ ಸ್ವಾಮಿಗಳು ನಾಟಕವು ಉದ್ಘಾಟನೆಯಾಗಿರಿದೆ. ದಯಮಾಡಿ ಎಲ್ಲರೂ ಸಹಕರಿಸಬೇಕಾಗಿ ಸವಿನಯವಾಗಿ ಪ್ರಾರ್ಥಿಸುತ್ತೇನೆ. ಶ್ರೀಯುತ ಮಹೇಶ್ ಜೋಶಿಯವರು ಎಲ್ಲರಿಗೂ ತಿಳಿದಿರುವ ವ್ಯಕ್ತಿಗಳೇ. ಚಂದನ ದೂರದರ್ಶನ ಎರಡು ಕ್ಷೇತ್ರಗಳಲ್ಲೂ ಅತ್ಯಂತ ಪ್ರಭಾವಶಾಲಿಯಾಗಿ ಕೆಲಸ ಮಾಡಿ ಮಧುರ ಮಧುರವಿ ಮಂಜುಳಗಾನ ಎಂಬ ಹೊಸ ಶೀರ್ಷಿಕೆಯಡಿಯಲ್ಲಿ ಕನ್ನಡ ಚಿತ್ರರಂಗದ 50-60 ವರ್ಷಗಳ ಹಿಂದಿನ ಅತ್ಯಂತ ಸುಮಧುರವಾದ ಗಾನಗಳನ್ನು ಪ್ರತಿದಿನ ರಾತ್ರಿ ನಮಗೆ ನೀಡುತ್ತಾ ಅದೇ ಸಮಯದಲ್ಲಿ ಅಂದಿನ ಹಿರಿಯ ಕಲಾವಿದರುಗಳನ್ನು ಕರೆದು ಅವರನ್ನು ಸನ್ಮಾನಿಸುತ್ತಾ ಮಹೇಶ್ ಜೋಶಿಯವರಿಂದ ದೀಪದ ಜ್ಞಾನದೀಪದ ಪ್ರಜ್ವಾಲನೆಯಾಗಲಿದೆ. ನಂತರದಲ್ಲಿ ನಾಟಕವು ಪ್ರಾರಂಭವಾಗಲಿದೆ. ಕಟ್ಟಿಯವರು ಎಲ್ಲಿದ್ರು ದಯವಿಟ್ಟು ದೂರದರ್ಶನದ ಕಟ್ಟಿಯವರು ಎಲ್ಲಿದ್ರು ದಯವಿಟ್ಟು ವೇದಿಕೆ ಹತ್ರ ಬರಬೇಕು. ದೂರದರ್ಶನದ ಕಟ್ಟಿಯವರು ಚಾರ್ವಾಂಗ
ಕರುಣಾನಯನದಿಂದಲಿ ನೋಡಿ ಜನುಮಾಮಯ ಮೂರ್ತಿಗಳನ್ನು ಪರಿಹರಿಸು ಜನುಮಾಮಯ ಮೂರ್ತಿಗಳನ್ನು ಪರಿಹರಿಸು ಭಕ್ತರಿಗೆ ಅವದೊಳಗೆ ಜನುಮಾಮಯ ಮೂರ್ತಿಗಳನ್ನು ಪರಿಹರಿಸು ಭಕ್ತರಿಗೆ ಅವದೊಳಗೆ ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ ಗೌರಿ ತನಯ ವಿಜಯಗವಂದಿತನೆ ಸುಜನರ ಮೋರೆ ಬನೆ ವಿಜಯಗವಂದಿತನೆ ಸುಜನರ ಮೋರೆ ಬನೆ ವಿಜಯಗವಂದಿತನೆ ಸುಜನರ ಮೋರೆ ಬನೆ ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ ಹರಿಯೇ ಪೋರೆ ಓಡೆ ಇದೇ ಸಮಯ ಹರಿಯೇ
ಮೋರೆ ಓಡೆಗಿದೆ ಸಮಯ ಹರಿಯೇ. ಆಹಾ ಶ್ರೀಹರಿ, ದೇವದೇವ, ನಿನ್ನ ಲೀಲೆಯನ್ನು ಬಲ್ಲವರಾರು ಪ್ರಭು. ಸದಾ ನಾ ನಿನ್ನ ನಾಮಸ್ಮರಣೆ ಮಾಡುವ ಭಾಗ್ಯವನ್ನು ಕರುಣಿಸಿ ನನ್ನನ್ನು ಧನ್ಯನ ಮಾಡಿದೆ. ನಿನ್ನ ಪ್ರೇರಣೆಯಂತೆ ಇಂದು ನನ್ನ ಸಂಚಾರ ಬ್ರಹ್ಮದೇವರ ಸತ್ಯಲೋಕಕ್ಕೆ. ಬ್ರಹ್ಮದೇವರ ಸತ್ಯಲೋಕದಲ್ಲಿ ಅದೆಂತಹ ಸಂಭ್ರಮ! ಬ್ರಹ್ಮದೇವರು ಸುವರ್ಣ ಪೀಠದಲ್ಲಿ ಕುಳಿತು ಭವ್ಯವಾದ ನವರತ್ನಮಯ ಖಚಿತವಾದ ಮಂಟಪದಲ್ಲಿ ಪರಮಾತ್ಮನ ಕುಳ್ಳಿರಿಸಿ ಪೂಜೆಯಲ್ಲಿ ನಿಮಗ್ನರಾಗಿದ್ದಾರೆ. ಭಾವಿ ಜಗತ್ ಕಲ್ಯಾಣವನ್ನು ಸೂಚಿಸುತ್ತಾ ಸರಸ್ವತಿ ದೇವಿಯು ತನ್ನ ವೀಣೆಯಿಂದ ಕಲ್ಯಾಣಿ ರಾಗದ ಸುರುಚಿರ ನಿನಾದವನ್ನು ಹೊರಹೊಮ್ಮಿಸುತ್ತಿದ್ದಾಳೆ. ಬ್ರಹ್ಮದೇವರ ಪೂಜಾ ಕೈಂಕರ್ಯಕ್ಕೆ ಅನುನಿತ್ಯವು ತುಳಸಿ ಪುಷ್ಪಗಳನ್ನು ಸಮರ್ಪಿಸುವ ಕರ್ಮಜ ದೇವತೆಯಾದ ಅತ್ಯಂತ ತೇಜಸ್ವಿಯಾದ ಶಂಕುಕರ್ಣನು ಬ್ರಹ್ಮಾಣಿಯ ವೀಣಾವಾದನದಲ್ಲಿ ತಲ್ಲೀನನಾಗಿದ್ದಾನೆ. ಭಗವಂತನ ವಿವಿಧ ರೂಪಗಳನ್ನು ಪೂಜೆ ಮಾಡುವ ಬ್ರಹ್ಮದೇವರು ಈ ದಿನ ಪರಮಾತ್ಮನ ದಶಾವತಾರ ಪೂಜೆಯಲ್ಲಿ ಮಗ್ನರಾಗಿದ್ದಾರೆ. ಶ್ರೀಹರಿ ತನ್ನ ಪ್ರಿಯಕುವರನಾದ ಬ್ರಹ್ಮನಿಂದ ಕೈಗೊಳ್ಳುವ ಪೂಜೆಗಳನ್ನು ಸಾಕ್ಷಾತ್ತಾಗಿ ನೋಡುವ ಸತ್ಯಲೋಕವಾಸಿಗಳೇ ಭಾಗ್ಯವಂತರು. ಈ ದಿನ ಬ್ರಹ್ಮದೇವರು ಶ್ರೀರಾಮನ ಸ್ತುತಿ ಮಾಡುತ್ತಾ ಶ್ರೀರಾಮನ ಪೂಜೆಯಲ್ಲಿ ತಲ್ಲೀನರಾಗಿದ್ದಾರೆ. ಇನ್ನು ನಾನು ತಡ ಮಾಡದೆ ಸತ್ಯಲೋಕಕ್ಕೆ ಹೊರಡುವೆ. ನಾರಾಯಣ ನಾರಾಯಣ ನಾರಾಯಣ. ಶ್ರೀಹರಿಭಕ್ತ ಶಿಖಾಮಣಿ ಎಂದು ಪ್ರಖ್ಯಾತನಾಗುವೆ. ಇದೀಗ ನೀನು ಯಾವ ವೀಣಾ ಪಾಣಿಯ ಕಲ್ಯಾಣಿ ರಾಗದ ಮಾಧುರ್ಯಕ್ಕೆ ಮೈಮರೆತು ಯಾವ ಶ್ರೀರಾಮಚಂದ್ರ ದೇವರ ಪೂಜಾ ವಿಷಯದಲ್ಲಿ ಅಪರಾಧಿಯಾಗಿ ಶಾಪಗ್ರಸ್ತನಾದಿಯೋ ಅದೇ ಶ್ರೀರಾಮಚಂದ್ರನನ್ನು ವಿಶೇಷಾಕಾರವಾಗಿ ಪೂಜಿಸಿ ಲೋಕ ಕಲ್ಯಾಣಾಸಕ್ತನಾಗಿ ವೀಣಾವಾದನ ಕೋವಿದನೆಂದು ಪ್ರಖ್ಯಾತಿ ಗಳಿಸಿ ಆ ನಂತರ ಹರಿಚರಣಾರವಿಂದಗಳನ್ನು ಸೇರಿ ಮೋಕ್ಷವನ್ನು ಪಡೆಯುವೆ. ತಂದೆಯೇ, ನಿನ್ನ ಆಣದಿಯನ್ನು ಶಿರಸಾಧರಿಸುತ್ತೇನೆ. ಆದರೆ ದೇವ, ಯುಗ ಯುಗಗಳವರೆಗೆ ತಮ್ಮನ್ನು ಮಾತೆ ಸರಸ್ವತೀ ದೇವಿಯರನ್ನು ಅಗಲಿರಬೇಕೆ? ಕುಮಾರ, ನೀನು ಮುಂದೆ ಭೂಲೋಕದಲ್ಲಿ ಅವತಾರ ಮಾಡಿದಾಗ ಒಂದು ರೂಪದಲ್ಲಿ ನಾನು ವಾಯುದೇವರು ನಿನ್ನಲ್ಲಿ ಸನ್ನಿಹಿತರಾಗಿದ್ದು ನಿನ್ನಿಂದ ಲೋಕ ಕಲ್ಯಾಣವನ್ನು ಮಾಡಿಸಬೇಕಾಗಿದೆ. ನೀನು ಕಿಂಕರ್ತವ್ಯ ಮೂಢನಾದಾಗ ನಿನ್ನನ್ನು ಹೆಚ್ಚರಿಸಲು ಸರಸ್ವತೀದೇವಿಯು ಪ್ರತ್ಯಕ್ಷಳಾಗಿ ನಿನಗೆ ಕರ್ತವ್ಯವನ್ನು ಬೋಧಿಸುವಳು. ಕಂದ, ಚಿಂತಿಸಬೇಡ. ಪಿತಾಮಹ, ಈ ದಾಸನ ಮೇಲೆ ತಮ್ಮ ಕೃಪೆ ಸದಾ ಇರಲಿ. ತಥಾಸ್ತು ಕುಮಾರ. ತಮ್ಮಲ್ಲಿ ಸರ್ವೋತ್ತಮನಾಗಿರುವಂತಹ ಲಕ್ಷ್ಮೀನಾರಾಯಣನಲ್ಲಿಯೂ ಭಕ್ತಿಯು ಅಭಿವೃದ್ಧಿಸುವಂತೆ ಆಶೀರ್ವದಿಸಿ ಅನುಗ್ರಹಿಸಿ. ತಥಾಸ್ತು ಕುಮಾರ, ನಿನಗೆ ಮಂಗಳವಾಗಲಿ. ಶಾಪವನ್ನು ಅನುಭವಿಸುವುದಾಗಿ ವಿನಂತಿಸಿದ ಜಯವಿಜಯರು ಹಿರಣ್ಯಕಶ್ಯಪು ಹಿರಣ್ಯಾಕ್ಷರೆಂಬ ಅಭಿಧಾನದಿಂದ ದೈತ್ಯ ಸಾಮ್ರಾಜ್ಯಕ್ಕೆ ಚಕ್ರವರ್ತಿ ಯುವರಾಜರಾಗುತ್ತಾರೆ. ಲೋಕಕಂಟಕನಾದ ಹಿರಣ್ಯಾಕ್ಷನನ್ನು ಶ್ರೀಹರಿಯು ಶ್ರೀ ವರಾಹ ಅವತಾರದಿಂದ
ಸಂವರಿಸುತ್ತಾನೆ. ಇದರಿಂದ ಬಹುಕುಪಿತನಾದ ಹಿರಣ್ಯಕಶ್ಯಪು ಶ್ರೀಹರಿಯ ಮೇಲೆ ಸೇಡು ತೀರಿಸಿಕೊಳ್ಳಲು ಪ್ರತಿಜ್ಞಾಬದ್ಧನಾಗುತ್ತಾನೆ. ಇವನ ಮಗನಾಗಿ ಶಂಕುಕರ್ಣ ಪ್ರಹ್ಲಾದರಾಗಿ ಅವತರಿಸುತ್ತಾರೆ. ಪ್ರಹ್ಲಾದರು ಜನ್ಮ ವೈಷ್ಣವರು. ಇವರು ತಂದೆಗೆ ಹೆದರಲಿಲ್ಲ. ತಮ್ಮ ಜೀವನದ ಮುಖ್ಯ ಕಾರ್ಯ ಸಾಧನೆಯಾದ ಭಗವಂತನ ಮಹಾತ್ಮ್ಯ ಪ್ರಚಾರದ ವಿಷಯದಲ್ಲಿ ಕುಗ್ಗಲಿಲ್ಲ. ತಂದೆಗೆ ನಿಜತತ್ವವನ್ನೇ ಹೇಳಿದರು. ಆದರೆ ಪ್ರಹ್ಲಾದರು ಮಾತ್ರ ತಂದೆಯಿಂದ ಪಡಬಾರ